ಚಂದ್ರಮ್ಮ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ಚಂದ್ರಮಾ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ಒಲಗಿನ ನೀತಿಗೆ ನೀ ತಂದೆ ಪೂರ್ಣಿಮಾ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸಿರಿಯನು ಕಂಡೆ ನನ್ನಿದೆಯ ಸಿಂಹಾಸನದೇ ನೀ ರಾಜ್ಯವಾಳಿದೆ ನೀ ಎನ್ನ ಬಾಳಿನ ಪುಟದೆ ಅನುರಾಗ ಕವಿತೆಯ ಬರೆದೆ ನಾನಾಗ ಭೋಗದ ಹಳೆಯ ಅಲೆಯಲ್ಲಿ ತೇಲಿದೆ ಅಲೆಯಲ್ಲಿ ತೇಲಿದೆ ಚಂದ್ರಮ್ಮ ಪ್ರಾಣೇಶ್ವರ ಅಲ್ಲಿ ಏನು ಮಾಡ್ತಿರ್ತೀರಿ ಬೇರೆ ಸ್ವಾಮಿ ಅಲ್ಲಿ ಕುಳಿತುಕೊಳ್ಳಿ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ರಸಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಡಲಿದ ಹೃದಯ ನೀ ನಡೆಸುವ ಅಂಬಿಗನಾಗಿ ಬಲವೆಂಬ ನೌಕೆಯ ಬಂಗಾರ ತೀರನೇರಿ ನಾನಿನ್ನ ಸಂಘದ ಮೆರೆವೆ ಸುಖವೆಂಬ ಉಯ್ಯಾಲೆಯಲ್ಲಿ ಸಕಲಿಂದ ತೂಗುವೆ ಹಾಯಾಗಿ ತೂಗುವೆ ಚಂದ್ರಮ್ಮ ಸ್ವಾಮಿ ಪ್ರಾಣೇಶ್ವರ ಮುಂದೆ ಹೇಳಿ ಸ್ವಾಮಿ ಒಂದನ್ನೇ ಹೇಳುವಿರಿ ಆಹಾ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ ಮಲಗಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ ಮಧುಮಾಸ ಚಂದ್ರಮಾ ರೋಹಿಣಿಗೆ ಸಂಭ್ರಮ
ಸಂಭ್ರಮ ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ ಚಂದ್ರಮ ರೋಹಿಣ ಸ್ವಾಮಿ ರೋಹಿಣ ಸುಂದರಾಗಿಣಿ ಪ್ರೇಮಾನುರಾಗಿಣಿ ಪ್ರೇಮಾನುರಾಗಿಣಿ ಒಲವಿನ ಮನದಲ್ಲಿ ನನ್ನ ಬಾಳ ಜ್ಯೋತಿ ಸುಂದರಾಗಿಣಿ ಪ್ರೇಮಾನುರಾಗಿಣಿ ಕೊಡಲೇ ಚಿನ್ನ ತೋಳಿಂದ ಬಳಸೆ ಎನ್ನ ಮುತ್ತೊಂದು ಕೊಡಲೇ ಚಿನ್ನ ತೋಳಿಂದ ಬಳಸೆ ಎನ್ನ ಎನ್ಮನದ ಹೃದಯದಲೇ ಬಚ್ಚಿಡಲೆ ನಿನ್ನ ಒಂದು ಕೊಡಲೇ ಚಿನ್ನ ತೋಳಿಂದ ಬಳಸೆ ಎನ್ನ ಎನ್ಮನದ ಹೃದಯದಲ್ಲಿ ಬಚ್ಚಿಡಲೆ ನಿನ್ನ ರಾಗಿಣಿ ಪ್ರೇಮಾನುರಾಗಿಣಿ ರಾಗಿಣಿ ಪ್ರೇಮಾನುರಾಗಿಣಿ ಒಲವಿನ ಮನದಲ್ಲಿ ನನ್ನ ಬಾಳ ಜ್ಯೋತಿನಿ ಸುರಸುಂದರಾಗಿಣಿ ಪ್ರೇಮಾನುರಾಗಿಣಿ ಹೂವನ್ನು ಹಾಸುವೆನಲ್ಲಿ ಪರಿಮಳ ಸೌಗಂಧ ಚೆಲ್ಲಿ ಆ ಮಧು ಮಂಚನ ಮಗಾಗಿ ಕಾದಿದೆಯೇ ಅಲ್ಲೇ ಹೂವನ್ನು ಹಾಸುವೆನಲ್ಲಿ ಪರಿಮಳ ಸೌಗಂಧ ಚೆಲ್ಲೆ ಆ ಮಧು ಮಂಚನ ಮಗಾಗಿ ಕಾದಿದೆಯೇ ಅಲ್ಲೇ ಕಾದಿದೆಯೇ ನೋಡಲ್ಲಿ
ಒಲವಿನ ಮನದಲ್ಲಿ ನನ್ನ ಬಾಳ ಜ್ಯೋತಿ ಸುರಸುಂದರಾಗಿಣಿ ಪ್ರೇಮಾನುರಾಗಿಣಿ ಸುರಸುಂದರಾಗಿಣಿ ಪ್ರೇಮಾನುರಾಗಿಣಿ. ಸ್ವಾಮಿ. ಪ್ರೇಮದೇವಿ, ಆಹಾ, ನಿನ್ನ ಪ್ರೇಮ ರಸದಿಂದ ತುಂಬಿದ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಒಕ್ಕಿ ಕೋಗಿಲೆ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಹಾವಿನ ಹಣ್ಣಿನ ರಸದಂತೆ ಕಾಡುತ್ತಿರುವುದ ನಿನ್ನ ಪ್ರೇಮಗಾನ. ಆಹಾ, ಅದವಗಾನ ಪಾಡಿದ ಗಾನ ದೇವಿ. ಅದವಳ ಗಾನ ದೇವಿಯು ನನ್ನ ಕಣ್ಣಿಗೆ ದಿಟ್ಟಾಗಿ ಕಾಣಿಸಲು ಮೈಮರೆತು ಪಾಡಿದ ನಾ ಗಾನವನ್ನು ಸುದೇವ. ನೀ ಹೇಳಿದ ಗಾನ ದೇವಿಯು ನನ್ನ ಮುಂಗಡಿಯಲ್ಲಿ ಕಾಲಭೈರವಂತೆ ಕಾಣಿಸಿಕೊಂಡಳು. ಅದಾವ ಸಂಬಂಧದ ಸಂಭ್ರಮೋ ಕಾಣದೇವಿ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿಯೇನು ದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಭವವಿಲ್ಲ. ಹಾಗನ್ನು ಬಿಡ ಚಂದ್ರಮ. ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ದೇವಿ ಅಪಶಕುನ? ನನ್ನ ಪ್ರೇಮ ರಸವೆಂಬ ವಜ್ರಬಂಧವು ನಿನ್ನನ್ನು ಸುತ್ತಿಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ದೇವಿ ಅಪಶಕುನ? ಚಂದ್ರಮ, ಶುಭ ಅಶುಭಗಳನ್ನು ಒದಗಿಸುವ ಕಾಲವನ್ನು ಯಾರನ್ನು ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಗಾಗಿ ಮನನೊಯ್ತರು ಸುದೇವ. ಶಾಂತಳಾಗು ರೋಹಿಣ. ಶಾಂತಿಯಿಂದ ಬೇಡುವೆನು. ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ ನಿನಗಿರುವ ಪತಿಯ ಪ್ರೇಮದಿಂದಲವೇ ಈ ಚಂದ್ರಲೋಕಕ್ಕೆ ರಾಣಿಯಾದೆ. ಆಹಾ, ಚಂದ್ರಮ. ಕರ ಚೆಲುವೆ ದತ್ತ ಸುತೆನೇ ಕರ ಚೆಲುವೆ ದಕ್ಷ ಸುತನೇ ಕರ ಚೆಲುವೆ ದಕ್ಷ ಸುತನೇ ಕರ ಇತಳಾದೆಯ ಈ ಚಂದ್ರಮಗೆ ಚಂದ್ರಲೋಕದಲ್ಲಿ ಸ್ವಾಮಿ. ಸುರಪತಿಯ ಮದ್ದಾನೆಯಂಕೆ ಸುರಪತಿಯ ಮದ್ದಾನೆಯಂಕೆ ವರಗಗನರಾಣಿ ನೀನೆಂದೋ ವರವಿಸ್ತನ ರಮಣೆ ಪತಿಯ ಪ್ರೇಮ ರಸವೆಂಬ ಪ್ರಯಾಗದಲ್ಲಿ ಬೆಳಗೆದ್ದ ರೋಹಿಣಿಯು ಖಗೋಳ ಮಂಡಲ ನಕ್ಷತ್ರಗಳಿಗೆ ರಾಣಿಯಾಗಿರುವಳು. ಹೌದು, ನೀನಾದ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾದ ನರಕಾಂಗಳನ್ನು ನರಳುತ್ತಿರುವ ಪಾಪಾತ್ಮನನ್ನು ಸ್ವರ್ಗಕ್ಕೆ ಕರೆಯುವುದಲ್ಲೂ ಅನುಸರಿಸಿ ಬಂದ ಗುರು ಬೋಧೆಯಂತೆ ಜೀವಭಾವ ಧನು ಮನ ನನ್ನ ಕತ್ತಲೆಯನ್ನು ಬೆಳಕು ಮಾಡಲು ಬಂದ ದಾನ ದೇವಿಯಂತೆ ನನ್ನನ್ನು ಹಿಂಬಾಲಿಸುವ ರೋಹಿಣ. ಚಂದ್ರಮ, ಹಾಗಾದರೆ ಇನ್ನುಳಿದ ನನ್ನ ಸಹೋದರರ ಗತಿಯನ್ನು ಸುದೇವ? ಅವರೇಗೆ ರೋಹಿಣ? ಬೇಡವೇ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನಂತೆ ಒಡ ಬಾಂಧವರಿಗೆ ಏಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಿಗೂ ಕೂಡ ಸಮಾನವಾದ ಧರ್ಮವಿರಬೇಕಲ್ಲವೇ ಸ್ವಾಮಿ? ಇದು ನ್ಯಾಯವಲ್ಲವೇ? ಅಲ್ಲವೇ ಹೇಳಿ ಸ್ವಾಮಿ. ಹೌದು, ಮತ್ತೇಕೆ ಹೀಗೆ ಮಾಡುತ್ತಿರುವೆ? ವಿಚಾರವನ್ನು ಬಿಡು ರೋಹಿಣ. ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು.
ನಾವಿನ್ನು ನಾವಿನ್ನು ಆನಂದ ಕಾಲ ಕಳೆಯೋಣ ಬಾ. ಹಾಗೆ ಆಗಲಿ. ಮಾರೆ ನನ್ನ ಚೆಲುವೆ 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 ಬೇರೆ ನನ್ನ ಒಲವೆ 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 ಮಾರೆ ನನ್ನ ಚೆಲುವೆ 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 ಸೇರೆ ನನ್ನ ಒಲವೆ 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 ಈ ಮೌನವೇಕೆ ಬಿಡುಮಾನವೇಕೆ ಈ ಮೌನವೇಕೆ ಬಿಡುಮಾನವೇಕೆ ದಕ್ಷೇಂದ್ರ ಸುತೆ ನೀನೋ ಚಂದ್ರಮನ ರಾಣಿ ದಕ್ಷೇಂದ್ರ ಸುತೆ ನೀನೋ ಚಂದ್ರಮನ ಪ್ರಿಯ ರಾಣಿ ಬಾರೆ ನನ್ನ ಚೆಲುವೆ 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 ಬೇರೆ ನನ್ನ ಒಲವೆ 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 ಸತಿಯಾಗಿ ನೀ ಬಂದೆ ನನ್ನ ಬಾಳಿಗೆ ಜೊತೆಯಾಗಿ ಸೇರೆನ್ನೆ ನನ್ನ ಪ್ರೀತಿಗೆ ಸತಿಯಾಗಿ ನೀ ಬಂದೆ ನನ್ನ ಬಾಳಿಗೆ ಜೊತೆಯಾಗಿ ಸೇರೆನ್ನೆ ನನ್ನ ಪ್ರೀತಿಗೆ ನನ್ನ ಬಾಳ ಜ್ಯೋತಿಯೋ ನೀನಾದೆ ರೋಹಿಣ ನನ್ನ ಬಾಳ ಜ್ಯೋತಿಯೋ ನೀನಾದೆ ರೋಹಿಣ ಬಾರೆ ನನ್ನ ಚೆಲುವೆ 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 ಸೇರೆ ನನ್ನ ಒಲವೆ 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 ನನಗಾಗಿ ಬಂದಂತ ಸಿರಿದೇವಿ ನೀನು ನನಗಾಗಿ ಬಂದಂತ ಸಿರಿದೇವಿ ನೀನು ಶೃಂಗಾರ ಲೀಲಯ ನಾ ನೀಡುವೆ ನನಗಾಗಿ ಬಂದಂತ ಸಿರಿದೇವಿ ನೀನು ಶೃಂಗಾರ ಲೀಲಯ ನಾ ನೀಡುವೆ ಮಧುಮಾಸ ಚಂದ್ರಮನ ಪ್ರಿಯ ರಾಣಿ ರೋಹಿಣ ಮಧುಮಾಸ ಚಂದ್ರಮನ ಪ್ರಿಯ ರಾಣಿ ರೋಹಿಣ ಬಾರೆ ನನ್ನ ಚೆಲುವೆ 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 ಸೇರೆ ನನ್ನ ಒಲವೆ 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 ಈ ಮೌನವೇಕೆ ಬಿಡುಮಾನವೇಕೆ ಈ ಮೌನವೇಕೆ ಬಿಡುಮಾನವೇಕೆ ದಕ್ಷೇಂದ್ರ ಸುತೆ ನೀನೋ ಚಂದ್ರಮನ ಪ್ರಿಯ ರಾಣಿ
ಚಂದ್ರ ಸುತೆ ನೀನು ಚಂದ್ರಮನ ಪ್ರಿಯರಾಣಿ ಬಾರೆ ನನ್ನ ಚೆಲುವೆ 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 ಸೇರೆ ನನ್ನ ಒಲವೆ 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 ಒಲವೆ. ಇದೇ ನೋಟ ಬನ್ನಿ ಸ್ವಾಮಿ. ಇದೇ ನೋಟ ಇದೇ ಆಟ ಇದೇ ನೋಟ ಇದೇ ಆಟ ಕಣ್ಣಲ್ಲಿ ಚೆಲುವಾನ ಸೋದೆ ಕಣ್ಣಲ್ಲಿ ಚೆಲುವಾನ ಸೋದೆ ಅಂದು ನಿನ್ನ ರೂಪ ಕಂಡು ಬೆರಗಾದಿನು ಇಂದು ನಿನ್ನ ಸ್ನೇಹ ಕಂಡು ಮನಸೋದೆನು ಅಂದು ನಿನ್ನ ರೂಪ ಕಂಡು ಬೆರಗಾದಿನು ಇಂದು ನಿನ್ನ ಸ್ನೇಹ ಕಂಡು ಮನಸೋದೆನು ಇದೇ ನೋಟ ಇದೇ ಆಟ ಕಣ್ಣಲ್ಲಿ ಚೆಲುವಾನ ಸೋದೆ ಕಣ್ಣಲ್ಲಿ ಚೆಲುವಾನ ಸೋದೆ. ಹೂವಂತೆ ನಿನ್ನ ಸ್ನೇಹದೇನಂತೆ ನೀನೇ ನನ್ನ ಓ ಪ್ರಾಣ ಮನಮೋಹನ ನಿನ್ನ ಮಾತು ನಂಬೇನೆ ನಿನ್ನ ನಂಬಿಕೆತೆ ನೀನೇ ನನ್ನ ಓ ಪ್ರಾಣ ಮನಮೋಹನ. ಹೂವಂತೆ ನಿನ್ನ ಸ್ನೇಹದೇನಂತೆ ನೀನೇ ನನ್ನ ಓ ಪ್ರಾಣ ಮನಮೋಹನ ನಿನ್ನ ಮಾತು ನಂಬೇನೆ ನಿನ್ನ ನಂಬಿಕೆತೆ ನೀನೇ ನನ್ನ ಓ ಪ್ರಾಣ ಮನಮೋಹನ. ಮುದ್ದು ಮುದ್ದು ಮಾತನಾಡಿ ನಂದಾಗಿದೆ ನಿನ್ನ ತೋಳ ತೆಗೆಯಲ್ಲಿ ನಾನು ಬಿಟ್ಟೆ ಮುದ್ದು ಮುದ್ದು ಮಾತನಾಡಿ ನಂದಾಗಿದೆ ನಿನ್ನ ತೋಳ ತೆಗೆಯಲ್ಲಿ ನಾನು ಬಿಟ್ಟೆ ಇದೇ ನೋಟ ಇದೇ ಆಟ ಕಣ್ಣಲ್ಲಿ ಚೆಲುವಾನ ಸೋದೆ ಕಣ್ಣಲ್ಲಿ ಚೆಲುವಾನ ಸೋದೆ ಕಣ್ಣಲ್ಲಿ ಚೆಲುವಾನ ಸೋದೆ. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ್ಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸಲ್ಪಟ್ಟ ಶೃಂಗಾರ ಭೂಷಿತನಾದ ರತ್ನ ಕಥವೇರಿ ಬಂದ ರಥ ಸಪ್ತಮೆ ಸೂರ್ಯನಂತೆ ಹೊಳೆಯುತ್ತಿರುವ ನಿಷ್ಕಳಂಕನಾದ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು ಮಾವನವರೇ? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದನು ಈ ದಕ್ಷ ಬ್ರಹ್ಮ. ನೋಡಿದೆಯಾ ಜಾಲಬ್ರಹ್ಮ ಈ ದಂಪತಿಗಳ ವಿನಯವನ್ನು? ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರಮ, ನೀನಾದೇ ದಕ್ಷಪತಿಯ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗುದೇವರೊಬ್ಬರು. ಯಾವಾಗಲೂ ನನ್ನ ತಂದೆ ಯೋಗಕ್ಷೇಮವನ್ನು ಹಾರೈಸುವ ಪರಾಕ್ರಮಶಾಲಿಗಳು. ಈ ರೋಹಿಣ ಮಂದಿರಕ್ಕೆ ಆಗಮಿಸಿದ ದಿವಸವೇ ಶುಭ ದಿವಸ. ದಯಮಾಡಿ ಈ ದಂಪತಿಗಳ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಇದೋ ನಿಮ್ಮಲ್ಲಿ ಬೇಡುವೆನು. ಹೌದು, ನನ್ನ ಮನೋಭಿಲಾಸೆಯನ್ನು ತಿಳಿದು ಮಾತನಾಡಿದಳು ರೋಹಿಣಾದೇವಿ. ನಿಮ್ಮ ಸುದೇಳ ಮಾತು ಕಬ್ಬಿನ ಮೇಲೆ ಜನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನನ್ನ ಸುತ್ತಲಿರುವ ಪ್ರೇಮವು ಅಪಾರವಾದದ್ದು.
ಹರಳಿದ ತಾವರೆಯ ಬಂಡನ್ನು ಸವೆಯಲು ಜೇಂಕಾರದಿಂದ ಸಂಚರಿಸುವ ಮರಿ ದುಂಬಿಯ ಪ್ರೇಮಕ್ಕಿಂತ ಮಿಗಿಲಾಗಿರುವುದ ಈ ರೋಹಿಣಿಯಲ್ಲಿ. ನೀ ನೋಡು ಜಾಲಬ್ರಹ್ಮ, ನನ್ನ ಜಾಮಾದ ಮಂದಿರವನ್ನು. सुते भाग्यदा सौभाग्य सुते भाग्यदा सौभाग्य जो ते आरलोले भाग्या सुशीले जो ते आरलोले भाग्या सुशीले ई चंद्रशीले सौभाग्य लोले चंद्रशीले सौभाग्य लोले सुते रोहिणी सुते रोहिणी सुते रोहिणी दक्ष देव ನಿನ್ನ ಸುತೆರ ಕರಕಮಲ ಸೊಕ್ಕಿನಿಂದ ಧನ್ಯನಾದನು ಈ ಚಂದ್ರದೇವನು. ರೋಹಿಣಿಯಿಂದ ಕೂಡಿದ ಈ ಮಂದಿರವು ಪಾವನವಾಯಿತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವಾದವು. ಆದರೆ ಇಂದಿನ ದಿವಸ ದಕ್ಷಪತಿ ಓರ್ವನ ದರ್ಶನವಾದ ದಿವಸವೇ ಶುಭ ದಿನವು. ದಯಮಾಡಿ ನಮ್ಮ ಮನೆಗೆ ಬರಬೇಕೆಂದು ಬೇಡಿಕೊಳ್ಳೋರು ಪರಮಾತ್ಮ. ಬರುವೆನು ಚಂದ್ರಮ್ಮ, ಬರುವೆನು. ಚಂದ್ರಮ್ಮ, ಎಲ್ಲಿಹರು ಇನ್ನುಳಿದ ನನ್ನ ಪುತ್ರಿಯರು? ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಮಾತಿನ ಸಂಭ್ರಮದಲ್ಲಿ ಮರೆತನ ಪುತ್ರಿಯರು ಬರುವರೆಂದು ಎಲ್ಲಿಹರು? ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಏನು ಅದು ನಿನಗೆ ತಿಳಿಯದೆ ಚಂದ್ರಮ್ಮ? ಅದು ನನಗೆ ತಿಳಿಯದು. ಏನು ನಿನ್ನ ಪತ್ನಿಯರ ವಿಚಾರ ನಿನಗೆ ತಿಳಿಯದೆ? ಅದು ನನಗೆ ತಿಳಿಯದು.
ನಮ್ಮ ಸಂಸಾರದ ಪರಿಭವ ನೋಡಲು ಬಂದಿರೋ ಅಪ್ಪಾಜಿ. ಹರಿಭವ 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 ಕೋಲ ಭೈರವಿರ ಬಂಧಿಸಿರುವ ಈ ಯಾವ ಮಹಾವೀರನು ತನ್ನ ಹೊನ್ನವಾದವನ್ನು ನೋಡಿ ಸಾವಿರಾರು ಸಹೋದರರನ್ನು ಪಡೆದು ದೇವತೆಗಳಿಗೆ ವಿವಾಹ ಮಾಡಿ ಹೃದಯನಾಗಿರುವನು ಅಂತ ದತ್ತ ಜಾತಿಯರಿಗೆ ಪರಿಭಾರ. ನಾನೇ ನನ್ನ ಸಹೋದರಿಯರ ಪರಿಭವಕ್ಕೆ ಕಾರಣವಾಗಿ ಹೋದೆ ಅಪ್ಪಾಜಿ. ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯ ದೈವನಾದ ನಿನ್ನ ಪತಿಯನ್ನೇ ಕೇಳಿದನು. ಚಂದ್ರಮ ಇವರಾರು ನಿನ್ನ ಮುಂಗಡೆಯಲ್ಲಿ ರೋಧಿಸುತ್ತಿರುವ ಹೋಲಿಕೆಯರು. ಅವರು ನಿಮ್ಮ ಪುಷ್ಪತಿರಿ ಆದ ರೇವತಿ ಪುಷ್ಪತಿರಲ್ವೇ? ಏನು ನನ್ನ ಪುತ್ರಿಯರಾದ ರೇವತಿ ಪುಷ್ಪವತಿ ನಿನಗೆ ಪತ್ನಿಯರಲ್ಲವೇ? ಧಾರಿಗೆ ಗೊತ್ತು ನನ್ನ ಪತ್ನಿಯರೆಂದು. ಜ್ಞಾಪಕದ ಚಂದ್ರಮ ದಕ್ಷಪತಿ ಹರಸನು ನಿನಗೋಸ್ಕರವಾಗಿ ಮೈ ವಿಶ್ವಕರ್ ಮೈ ಎಂಬ ಬಡ ಭಿನ್ನೋಡ ಹಸ್ತದಿಂದ ನಿರ್ಮಿಸಿದರ ಆ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ನನಗೆ ರೋಹಿಣಿಯಲ್ಲೇ ವಿವಾಹ. ನನ್ನೆಲ್ಲ ಸುಜಾತಿಯರಿಗೆ ಸಮಾನ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಹದಿಯರಿಗೆ ವಂಚನೆಯ ಮಾಡಿದ ದ್ರೋಹಿ ಸಂಭಾವವನ್ನು ಬೇರಿದ ಇದು ನಿನಗೆ ಶಿರಬಂಧನವೇ ಪ್ರಯಸಿತ. ಕೊಲ್ಲುವೆನು ಸತಿ ವಂಚಕ, ನೋ ನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನೋ ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಪ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಪ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನೋ ನಿನ್ನ ಕೊಲ್ಲುವೆನು ಸತಿ ವಂಚಕ. ಮರಸಿಡಿದ ಬಾಡಿಯಲ್ಲಿ ಕಾರ್ಮೋಡ ಹುರುಳಲ್ಲಿ ನಾನಿನ್ನ ಬಿಡಲಾರನು. ಚಂದ್ರಮ ಮರಸಿಡಿದ ಬಾಡಿಯಲ್ಲಿ ಕಾರ್ಮೋಡ ಹುರುಳಲ್ಲಿ ನಾನಿನ್ನ ಬಿಡಲಾರನು. ಒಕ್ಕಣ್ಣ ಮುರಹರಿಯು ಎದುರೋಗಿ ಬಂದರು ರಕ್ಷಿಸದ ಶ್ರೀದತ್ತನು. ಒಕ್ಕಣ್ಣ ಮುರಹರಿಯು ಎದುರಾಗಿ ಬಂದರು ರಕ್ಷಿಸದ ಶ್ರೀದತ್ತನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಪ ನಾನಿನ್ನ ಬಿಡಲಾರೆ. ಪತಿ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು ಸಹೋದರಿಯ ಪ್ರೇಮ ವಿಘೋತಿನಿ ಹೋರನಿಲ್ಲ. ಪತಿಯೊಡನೆ ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿಬಿಡಿ ಅಪ್ಪ. ಕ್ಷಮಿಸು. ಎಲ್ಲರೂ ನನ್ನ ಭಾಗ್ಯಕ್ಕೆ ವಿರೋಧವಾಯಿತೆ. ಅಪ್ಪಾಜಿ, ನನ್ನ ಪ್ರಿಯ ಸಹೋದರಿಯರಿಗಾಗಿ, ನನ್ನ ಮಾಂಗಲ್ಯ ದೇವನಾದ ಚಂದ್ರಮನ ಪ್ರೇಮಕ್ಕಾಗಿ
ನನ್ನ ಅರಿಶಿನ ಕುಂಕುಮದ ಸೌಭಾಗ್ಯಕ್ಕಾಗಿ ಇದೊಂದು ಬಾರಿ ನನಗೆ ಪತಿದಾನವನ್ನು ಮಾಡು ತಂದೆ, ಪತಿದಾನವನ್ನು ಮಾಡು. ಶಾಂತನಾಗು ದಕ್ಷ ಬ್ರಹ್ಮ. ನಿನ್ನ ಮುದ್ದು ಮಕ್ಕಳ ಮುಖವನ್ನಾದರೂ ನೋಡಿ ಇದೊಂದು ಬಾರಿ ನಿನ್ನ ಸುತೇರಿಗೆ ಪತಿದಾನ ಮಾಡು. ಅಧಿದಾನ ಪತಿದಾನ ಯಾರಿಗೆ ಚಂದ್ರಮ ವಜ್ರಶಿಲೆಯಂತೆ ಬೇಲಿಸಲು ಸಾಧ್ಯವಾದ ಈ ದಕ್ಷ ಘೋರವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ ಷೋಡಶ ಕಲಾವಿದರೆಂದು ಹೆಸರಾಂತ ಈ ನಿನ್ನ ಸೌಂದರ್ಯ ಶರೀರವು ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತೆ. ಪ್ರೇಮವೇ ಪರದೈವವೆಂದು ನೆಮ್ಮಿದ ಈ ನಿನ್ನ ಪ್ರೇಮ ಶರೀರವು ಕಳೈನವಾಗಲಿ. ಸರಸದ ಪ್ರೇಮ ಐಪತಿಯ ಎಡೆಯಂತೆ ತಲೆಯೆತ್ತಿ ನೋಡುತ್ತಿರಿ. ಐಪತಿಯ ಶೃಂಗಾರವೇಣಿ, ಅಹಿಪತಿಯ ಶೃಂಗಾರವೇಣಿ, ಅಹಿಪತಿಯ ಶೃಂಗಾರವೇಣಿ. ಅಯ್ಯಂತೆ ಹಲೆದಾಡುತ್ತಿದೆ ವಾಯನ್ನ ಸುಖವಾಣಿ, ವಾಯನ್ನ ಸುಖವಾಣಿ. ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಹಾಸಾಹಪಾಸಗಳೆಲ್ಲವೂ ಮರೀಚಿಗೆ ಜಲದಂತೆ ನಾಶವಾಯಿತೆ. ಅಂಗಡಿ ಬೀದಿಯಲ್ಲಿ ಕುರುಡಲೆಲ್ಲರೂ ಸೇರಿ ನನ್ನನ್ನು ನೋಡಿ ನಗುವಂತೆ ನೋಡಿದ್ರ. ಬೊಂಬೆ ಆಟಕ್ಕೆ ಕುರುಡರೆಲ್ಲರೂ ಸೇರಿ ಕಂಡಂತೆ ನಗುರ ನನ್ನನ್ನು ನೋಡಿ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಬಣ್ಣುಗೂಡುವ ಮಹತ್ತರವಾದ ಈ ವಿಷಯಾನಂದಭರಿತನಾದ ಈ ಚಂದ್ರಮನಿಗೆ ಇಂದಿನ ದಿವಸ ಮಣ್ಣಿನ ಬೊಂಬೆಯಾದ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿದೆ ದುರ್ಗಂಧವಿದ ನೆನೆಸುವುದು ತಳಮಳಿಸದಿರು ನವರಂಧ್ರಗಳ ತನುವಿದ ನೋಡೆ, ತಳಮಳಿಸದಿರು ನವರಂಧ್ರಗಳ ತನುವಿದ ನೋಡೆ, ತಳಮಳಿಸದಿರು ನವರಂಧ್ರಗಳ ತನುವಿದ ನೋಡೆ. ಬಯಸದಿರು ನೆನೆಸುವನ ಪಾದ
ಚಂದ್ರಮಾ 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 ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಧಾವ ಅದೃಷ್ಟ ಹೋರಿಯೋ ನನ್ನ ಪರಿಭವವನ್ನು ನೋಡಿ ನಗುತ್ತಿ ಶಿವವಾಣಿಯನ್ನು ನುಡಿಯುತ್ತಿರುವನು ಅವನೇ ಅವನೇ ಹಾ ಪರಶಿವನು. ನನ್ನ ಪರಿಭವವನ್ನು ನೋಡಿ ನಗುತ್ತಿರುವ ನಗು ನಗು ನಾಗಭೂಷಿತನಾದ ನಿನ್ನಲ್ಲಿ ಮೊರೆವಕ್ಕೆ ಬೇಡುವೆನು ಪರಮಾತ್ಮ. ಆಗ ನಿನಗೆ ದಯ ಮಾಡದೆ ಶಂಕರ. ನಗುತ್ತಿಯೇ ನಾಗಭೂಷಣನಿ ನಗುತ್ತಿಯೇ ನಾಗಭೂಷಣನಿ ಎನಗಾಯಿತಿ ಪರಿಭವವನ್ನು ನಾಗಾಯಿತಿ ಪರಿಭವವನ್ನು ನೋಡಿ ನಗುತ್ತಿಯೇ ನಾಗಭೂಷಣನಿ. ಅತೀತ ಬಯಸಿದ ಸತಿಯಳ ಪ್ರೇಮವ ಪರಮಾತ್ಮ ಶಂಕರ. ಅತೀತ ಬಯಸಿದ ಸತಿಯಳ ಪ್ರೇಮವ ಸರಸವನರಿಯದೆ ದಕ್ಷಪತಿ ಸರಸವನರಿಯದೆ ವಿರಹದಿ ದಕ್ಷಪತಿ ಪತನಾವ್ಯಸಗಿದ ಪಾಲಿಸು ಪರಮೇಶ ಪಾಲಿಸು ಪರಮೇಶ ಪಾಲಿಸೋ ಪರಮೇಶ. ನಗುತ್ತಿಯೇ ಏಕೆ ನಾಗಭೂಷಣನಿ ಎನಗಾಯಿತಿ ಪರಿಭವವನ್ನು ನೋಡಿ ನಗುತ್ತಿಯೇ ನಾಗಭೂಷಣನಿ.
ಕೆಣಕಿದ ನನ್ನನು ಗಿರಿರಾಮ ಪ್ರೇಮದ ಜೋಗು ಆಡುತ್ತ ಬಂದ ಆ ಚಂದಮಾಮ ಕಾಮಶಾಸ್ತ್ರ ಹೇಳುತ್ತ ನನ್ನನು ಗಿರಿರಾಮ ಅಂತರಂಗ ಸಜನೆ ನನ್ನೊಲವಿನ ಆದರಿ. ಪ್ರಿಯ ಸ್ವಾಮಿ ಅಂತರಂಗ ಸಜನೆ ನನ್ನೊಲವಿನ ಆದರಿ. ಕಾಣಿಸದೆ ನೋಯಿಸದೆ ಕಾಣೋ ಬೇಗನೆ ಕಾಣಿಸದೆ ನೋಯಿಸದೆ ಕಾಣೋ ಬೇಗನೆ. ಓ ಪ್ರಿಯತಮ ಓ ಪ್ರಿಯತಮ ಕೇಳತ್ತೀಕರೆ ನನ್ನೊಲವಿನ ಓದೊರೆ ಕೇಳತ್ತೀಕರೆ ನನ್ನೊಲವಿನ ಓದೊರೆ ಬೇಡುವೆನು ಪ್ರಿಯ ಬೇಡುವೆನು ನಿನ್ನಾಸರೆ ಬೇಡುವೆನು ಪ್ರಿಯ ಬೇಡುವೆನು ನಾನಿನ್ನಾಸರೆ. ಓ ಪ್ರಿಯತಮ ಓಹೋ ಪ್ರಿಯತಮ ಓಹೋ ಪ್ರಿಯತಮ ಓಹೋ ಪ್ರಿಯತಮ ಪದ್ಮ, ಪ್ರಿಯತಮ ಗಾನ ಕೋಗಿಲೆ ನಿನಗೆ ಏನು ನೀಡಲೆ? ಪದ್ಮ, ಗಾನ ಕೋಗಿಲೆ ನಿನಗೆ ಏನು ನೀಡಲೆ? ಜಾಣ ಕೋಗಿಲೆ ನಿನಗೆ ಏನು ಹೇಳಲೆ? ರಾಗ ಸಾಮ್ರಾಜ್ಯದ ರಾಣಿಯೋ ನೀನೆ, ಪ್ರೇಮ ಸೌಂದರ್ಯವೇ ನಿನಗೆ ಆಭರಣವೇನೆ. ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ನಿಸಿದೆ ನಲಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನು ಹೇಳಲೆ? ಪದ್ಮ, ತಿರುಗೆಜೆ ನಿನ್ನಯ ಕಾಲಿನಲ್ಲಿ ಎದೆಯಲಿ ಗಲ್ಗಲ್ಲೆನ್ನುತ್ತಲೇ. ತಿರುಗೆಜೆ ನಿನ್ನಯ ಕಾಲಿನಲ್ಲಿ ಎದೆಯಲಿ ಗಲ್ಗಲ್ಲೆನ್ನುತ್ತಲೇ. ಹಾಗೆ ಚೆನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ಹಾಗೆ ಚೆನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ನಮ್ಮ ಈ ಸಂಗಮಕ್ಕೆ ಆಸದ್ದೆ ಸೋಪಾನ. ಪ್ರಿಯತಮ ಪದ್ಮ, ಶಾಂತರಾಗಿ ಸ್ವಾಮಿ ಶಾಂತರಾಗಿದ್ದೀನಿಗ. ಹೀಗೆ ಹಾಡು. ಈಗ ಹಾಡ್ಲಾ? ಗಾನ ಕೋಗಿಲೆ ನಿನಗೆ ಏನು ನೀಡಲೆ? ಜಾಣ ಕೋಗಿಲೆ ನಿನಗೆ ಏನು ಹೇಳಲೆ? ಪ್ರಿಯ
ಮನ್ಮತ ಬೀಸಿದ ಸುಮ ಬಾಣ ಎಲೆಯಲ್ಲಿ ಗಡನಾರದಿಗಾನ ಮನ್ಮತ ಬೀಸಿದ ಸುಮ ಬಾಣ ಎಲೆಯಲ್ಲಿ ಗಡನಾರದಿಗಾನ ಆ ಪ್ರೇಮ ಸಖನೆಲ್ಲೇ ಪಡಲಲ್ಲಿ ವಿರಹದ ಜ್ವಾಲೆ ಆ ಪ್ರೇಮ ಸ್ಪರ್ಶಕನಲ್ಲೇ ಪಡಲಲ್ಲೇ ವಿರಹದ ಜ್ವಾಲೆ ಪ್ರೇಮದ ತೊಟ್ಟಿಲಲಿ ಆಡೋಣ ಉಯ್ಯಾಲೆ ಪದ್ಮ ಪ್ರಿಯತಮ ಪ್ರಿಯತಮೆ ಸುಂದರಾಂಗ ಸುಂದರಾಗಿ ಪ್ರಾಣವಲ್ಲಭ ಹೃದಯ ರಾಣಿಯೇ ನಿನಗೆ ಹೇಳು ನೀಡಲೇ ಹೃದಯ ರಾಣಿಯೇ ನಿನಗೆ ಹೇಳು ನೀಡಲೇ ರಾಗ ಸಾಮ್ರಾಜ್ಯದ ರಾಣಿಯೋ ನೀನೇ ನಾದ ಸೌಂದರ್ಯದ ನಿನಗೆ ಆಭರಣವಿನಿಂದಲೇ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಹೃದಯ ರಾಣಿಯೇ ನಿನಗೆ ಒತ್ತು ನೀಡಲೇ ಪದ್ಮ ಸ್ವಾಮಿ ವಸಂತ ಋತುವಿನ ತಾವರೆಯಂತೆ ಹೊರಳುತ್ತಿದ್ದ ನಿನ್ನ ಮುಖ ಕಮಲವು ಅದೇಕೆ ಹೇಮಂತ ಋತುವಿನ ತಾವರೆಯಂತೆ ಹಿಂದೆಗೆಯುತ್ತಿರುವುದು? ಹಿಂದೆಗೆಯುತ್ತಿಲ್ಲ ಸ್ವಾಮಿ. ಇಂದು ನನಗೊಂದು ಸ್ವಪ್ನ, ಅದು ಅಶುಭ ಸೂಚನೆ ಸ್ವಾಮಿ. ಆ ಅಶುಭ ಸೂಚನೆಗಾಗಿ ವೀರ ರಮಣೀಯರಿಯು ಎಂದೆಂದಿಗೂ ಹಿಂದೆಗೆಯಬಾರದು. ಹಿಂದೆಗಿಲಿಲ್ಲ, ಶೃಂಗಾರಕ್ಕೆ ತಡೆಗಟ್ಟಿರುವುದು. ತಡೆಗಟ್ಟಲೇಕೆ ಪದ್ಮ? ಆ ನನ್ನ ಸಹೋದರಿಯಾದ ರೋಹಿಣಿಯ ನೆನೆದು ನೆನೆದರ ಕಿರಿಯ ಪತ್ನಿಯರಲ್ಲಿ ನೆನೆದು ಬರಲು ಪಾತಕವನ್ನು ತಡೆಗಟ್ಟುವುದು ಕಷ್ಟವಾಯಿತು ಚಂದ್ರಮನಿಗೆ. ಪ್ರಿಯೆ, ಬಾ ಪ್ರಿಯಳೇ ನೀ ಬಳಿಗೀಗಲೇ ತಂಗಾಳಿ ಬೀಸಿ ಬಂತು ನಿನ್ನಿಂದ ಆನಂದ ತುಂಬಿ ಬಂತು ನಿನ್ನಿಂದ ಜೊತೆಯಾಗಿ ನದಿಯಲ್ಲಿ ಈಜಾಡುವ ವನದಲ್ಲಿ ಹಾಯಾಗಿ ಹಾರಾಡುವ ಜೊತೆಯಾಗಿ ನದಿಯಲ್ಲಿ ಈಜಾಡುವ ವನದಲ್ಲಿ ಹಾಯಾಗಿ ಹಾರಾಡುವ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಪದ್ಮ ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ ಸಂಗಾತಿಯೇ ಸಂಗಾತಿ ಸಮೃದ್ಧಿ ಹಾಡೋಣ ಬಾ ಪದ್ಮ ಪ್ರಿಯತಮೆ ಸಂಗಾತಿ ಸಮೃದ್ಧಿ ಹಾಡೋಣ ಬಾ ಬಾ ಪ್ರಿಯಳೇ ನೀ ಬಳಿಗೀಗಲೇ ತಂಗಾಳಿ ಬೀಸಿ ಬಂತು ನಿನ್ನಿಂದ ಆನಂದ ತುಂಬಿ ಬಂತು ನಿನ್ನಿಂದ ಓ
ಬಾಗಿಲಲ್ಲಿ ಇರುಳಲ್ಲಿ ನೀ ಬೇಗ ಬಾ, ಇರುಳೆಲ್ಲ ನನಸಾಗಿ ಆಡೋಣ ಬಾ, ಗಿರಿಯೇರಿ ಗುಹೆಯಲ್ಲಿ ಒಂದಾಗುವ, ಗಿರಿಯೇರಿ ಗುಹೆಯಲ್ಲಿ ನೀ ಬಳಿಗೀಗಲೇ ತಂಗಾಳಿ ಬೀಸಿ ಬಂತು ನಿಲ್ಲಿಂದ, ಆನಂದ ತುಂಬಿ ಬಂತು ನಿಲ್ಲಿಂದ, ಆ ಪ್ರಿಯಾ, ಪದ್ಮ, ಆನಂದಸಂಧಿಗೆ ಬಾವಿಯುಗ, ತಾಳೆಂದು ಮೆತ್ತೆಯೇ ಕೈನಾಡುವ, ಆನಂದಸಂಧಿಗೆ ಬಾವಿಯುಗ, ತಾಳೆಂದು ಮೆತ್ತೆಯೇ ಕೈನಾಡುವ, ಈ ಜೊನ್ನ ಮಳೆಯಲ್ಲಿ ಮೈಮರೆಯುವ, ಈ ಜೊನ್ನ ಮಳೆಯಲ್ಲಿ ಮೈಮರೆಯುವ, ಸಂಗಾತಿಯೇ, ಸಂಗಾತಿಯೇ ಆಡೋಣ ಬಾ. ಪ್ರಿಯಾ, ಹೇಗೆ ಸ್ವಾಮಿ, ಏನಾಯಿತು? ಭಾರಿ ಖುಷಿ ಆಯ್ತು. ಸಂಗಾತಿಯೇ ಆಡೋಣ ಬಾ. ಪ್ರಿಯಾ, ಪ್ರಿಯೆ, ಆರನಿ ಜಾರಿದ ಶಶಿ ಮೂಡಿದ ತಂಗಾಳಿ ಬೀಸಿ ಬಂದು ಬೆಟ್ಟಾಡಿ ಹೋಗಿ ನುಡಿಯಾಡಿದ. ಪ್ರಿಯಾ, ಪದ್ಮ, ಅಪ್ಪಾಜಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ನಮಸ್ಕರಿಸೋರು ಮಾವನವರಿಗೆ. ಮುಗುಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು? ಸಪ್ಪಳಾಗಿರುವೆ ಹೇಗೆ ಮಗಳೇ? ಮುಗುಳು ಸ್ವಪ್ನವನ್ನು ಕಂಡಳ ನಿಮ್ಮ ಮಗಳು? ಹಳಲೇಕೆ ಪದ್ಮ ಅದಕ್ಕೆ? ಅದು ನೈಜ ಭಾವದ ಸುದ್ದಿ, ಸಪ್ರಗಂಧದ ಬೀಡು, ಕಣೆ ಗುಂದುವಿನ ಹಿಂದುವಿನ ಸೀತಾಕಿರಣವೇ ಸಾಪ. ಹಾಗಾದ್ರೆ ನನ್ನ ಸಹೋದರಿಯಾದ ರೋಹಿಣಿಯ ಗತಿ ಏನು ಅಪ್ಪಾಜಿ? ಗತಿಗೆಟ್ಟಿ ನಿಂತಿರುವಳ ಗಂಡನ ಪಕ್ಕದಲ್ಲಿ ಪಕ್ಕದಲ್ಲಿಲ್ಲವೇ ಉಳಿದ ಸಹೋದರಿಯರು? ಸಹೋದರಿಯರ ದ್ರೋಹ, ರೋಹಿಣಿಯ ಮೋಹ ಎರಡು ಎಡೆ ಮಾಡಿ ತಿನ್ನಿಸಿತು ಕಷ್ಟವನ್ನು. ಕಷ್ಟಕ್ಕೆ ಕ್ಷಮೆ ಇಲ್ಲವೇ? ಇಲ್ಲ, ಮೇಲುಗಿರು ಕೀಳಾಗಿ ಉಳಿದರು, ಸಪ್ತ ಸಾಗರಗಳು ಬತ್ತಿ ಹೋದರು, ಬ್ರಹ್ಮ ವಿಷ್ಣು ರುದ್ರಾದಿಗಳು ಬಾಯ್ಬಿಟ್ಟರು. ಈ ದಕ್ಷ ಬ್ರಹ್ಮನ ಮಹತ್ವಂತೆ ಈಡೇರಿಸಲೇಬೇಕು. ಅದಿರಲಿ ವಸುಂಧರ, ನೀನಿನ್ನು ಕ್ಷೇಮವೇ? ನಿಮ್ಮ ಆಶೀರ್ವಾದ ಬಲದಿಂದ ಕ್ಷೇಮವಾಗಿರುವೆನು. ಮಗಳೇ, ನಾನು ಹೋಗಿ ಬರಲೇ? ಪಡಗಟ್ಟಲ ಪಿತನ ಆಶೀರ್ವಾದಕ್ಕೆ. ಶುಭ ಮಸ್ತು. ಪ್ರಿಯಾ, ಪದ್ಮ, ಬಾಯನ್ನ ಚೆಲುವೆ ಸೇನ್ನ ಬಲವೇ ಕ್ಷಣವೊಂದು ಯುಗವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಹೂವಾಗಿದೆ, ಮೈ ಮನಸ್ಸು ಹೂವಾಗಿದೆ, ಮೈ ಮನಸ್ಸು ಹೂವಾಗಿದೆ.
ಹಿಂದೆ ಕೊಯ್ಯಿರು ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಹಿಂದೆ ಕೊಯ್ಯಿರು ಹೊಸದಾಗಿದೆ, ಯೌವನದ ಭಾರಕ್ಕೆ ತೂಗಾಡಿದೆ. ಬೇರಾವ ನೋಟ ತಾನೋಡದೆ, ಬೇರಾವ ನೋಟ ತಾನೋಡದೆ, ನಿನ್ನವನ್ನೇ ನಾ ತುಂಬಿದ, ನಿನ್ನವನ್ನೇ ನಾ ತುಂಬಿದ. ಎನ್ನ ಚೆಲುವೆ ಸೇರಿನ ಒಲವೇ ಕ್ಷಣವೊಂದು ಯುಗವಾಗಿದೆ. ಹಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಹೂವಾಗಿದೆ. ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ನಾಚುತ್ತ, ಆ ಚಂದ್ರ ಕಂಡು ಈ ಜೋಡಿಯ ಮರೆಯಾದ ಮೋಡದಿ ನಾಚುತ್ತ, ಈ ರಾತ್ರಿ ನಮ್ಮ ವಶವಾಗಿದೆ. ಪದ್ಮ, ಈ ರಾತ್ರಿ ನಮ್ಮ ವಶವಾಗಿದೆ. ಬೆರೆಯೋಣ ಬಾರೆ ಮಧುಮಂಚಕ್ಕೆ, ಬೆರೆಯೋಣ ಬಾರೆ ಮಧುಮಂಚಕ್ಕೆ. ಬಾಯನ್ನ ಚೆಲುವೆ ಸೇರೆನ್ನ ಒಲವೇ ಕ್ಷಣವೊಂದು ಯುಗವಾಗಿದೆ. ಹಾಡೋಣ ಬಾರೆ ಆಕಾಶ ತಾರೆ, ಮೈ ಮನಸ್ಸು ಹೂವಾಗಿದೆ, ಮೈ ಮನಸ್ಸು ಹೂವಾಗಿದೆ, ಮೈ ಮನಸ್ಸು ಹೂವಾಗಿದೆ. ಮಧುಮಂಚಕೆ ಪ್ರಿಯ ಬಾರಿನ ಚೆಲುವ ಸೇರಿನ ಬಲವ ಚೆಲುವಾಗಿದೆ ಆಕಾಶ ತಾರೆ ಮೈಗಣಸು ಬಂದಾಗಿದೆ ಮೈಗಣಸು ಬಂದಾಗಿದೆ
ಒಲವಿನ ಚಂದ ಹೀಗೆ ಹೇಳಲಿ. ದಹಿಸಿದೆ ನನ್ನ ಇನಿಯನೆ ನಿನ್ನ ಅಗಲಿಗೆ ಯಾನೋವು. ಆ ಸವಿ ನೆನಪುಗಳ ನೋವನ್ನ ಸರಿಸಿ ಹೇಗೆ ಮಾಡಲಿ. ಮರೆತೆಯೇ ನನ್ನ ಎದೆ ಕಾದಿರುವೆನು ನಿನ್ನ. ಮರೆತೆಯೇ ನನ್ನ ಎದೆಯ ಕಾದಿರುವೆನು ನಿನ್ನ. ನಿನ್ನ ಅಂದದ ನಗುವನ್ನು ಚೆಲ್ಲುತ್ತ ಬಂದು ಮುದಗೊಳಿಸಬೇಕು ನೀ ನನ್ನ. ಮರೆತೆಯೇ ನನ್ನ ಎದೆಯ ಇರುವೆನು ನಿನ್ನ. ಮರೆತೆಯೇ ನನ್ನ ಎದೆಯ ಕಾದಿರುವೆನು ನಿನ್ನ. ಜನಕರಾದ ದಕ್ಷ ದೇವನಿಗೆ ಕರುಣೆ ಇಲ್ಲದಂತಾಯಿತು. ಪತಿಯ ಚಂದಮ್ಮನಿಗೆ ಶಾಪವನ್ನಿಟ್ಟು ಸುದರ ಬೇಡಿಕೆಯನ್ನು ನಿರಾಕರಿಸಿದವರು. ನನ್ನ ಪತಿಗಾದ ಮಂಗಳವನ್ನು ಯಾರಲ್ಲಿ ಕುರಿತು ಹೇಳಲಿ. ಅವರೆಲ್ಲ ಚಂದ್ರಲೋಕದಲ್ಲಿ. ವನಿತಾ ಪ್ರೇಮ ಯಾವುದು ದಿನ ಸ್ವರವು ಕೇಳಿ ಬರುತ್ತಿರುವುದು. ಅದೇ ಅದೇ ನನ್ನ ಪತಿಗಾದ ಅಮ್ಮಗಳನ್ನು ಕುರಿತು ಹಾಡುತ್ತಿರುವ ದಿನಸ್ವರ. ಚಂದ್ರಮ ಪ್ರಾಣೇಶ್ವರ. ವನಿತಾ ಪ್ರೇಮ ಮನಕ್ಕೆ ಗೀತವೇ ಮನದ ಸರಸವೇ ಮದನದ ಸರವದೋ. ವನಿತಾ ಪ್ರೇಮ ಹನುವಿನ ಚೆಲುವಿದೋ ನರಕಯಾತನೆ. ತನುವಿನ ಚೆಲುವಿದೋ ನರಕಯಾತನೆ. ಕೇಸಾರಾತಿಯೇ ಯಮನ ಪಾದವು. ಕೇಸಾರಾತಿಯೇ ಯಮನ ಪಾದವು. ವನಿತಾ ಪ್ರೇಮ ಕೊಳಚೆ ನೀರಿನ ಮಲಿನದ ಬೇಡೋ. ಕೊಳಚೆ ನೀರಿನ ಮಲಿನದ ಬೇಡೋ. ಹಳಲಿನ ತುಳಿಯು ಬಯಲಿನ ಬಾಳು. ಹಳಲಿನ ತುಳಿಯು ಬಯಲಿನ ಬಾಳು. ವನಿತಾ ಪ್ರೇಮ ಸಕಲ ಗ್ರಹ ರಾಶಿಗಳಿಗೆ ತಾರನಾಗಿ ಖಗೋಳ ಚಕ್ರವರ್ತಿಯಾಗಿ ನಿಶಾಪತಿ ಎಂದು ಹೆಸರಾಂತ
ನಿಜಾಪತಿ ಎಂದು ಹೆಸರಾಂತ ನನಗೆ ನನ್ನ ಧರ್ಮ ಪತ್ನಿ ಚಂದ್ರಲೋಕದ ಸೌಭಾಗ್ಯ ರಾಣಿ, ಖಗೋಳ ಮಂಡಲದ ರಾಣಿ, ಸತಿ ಅಮಂಗಳವಾದ ಪ್ರೇಮದಿಂದ ನನಗೆ ಅಮಂಗಳ ನವ ಬ್ರಹ್ಮಗಳ ಅಧಿನಾಯಕ, ಬ್ರಹ್ಮಾಂಡ ಕೋಟಿ ನಾಯಕರುಗಳ ರೋಹಿಣ ಪಿತಾ ದಕ್ಷ ದೇವನಿಂದ ನನಗೆ ಮಂಗಳ. ಇಲ್ಲ, ನಿಮ್ಮ ಅಮಂಗಳಕ್ಕೆ ನೆನಪಿತನಲ್ಲ ಕಾರಣ. ನಿಮ್ಮ ಅಮಂಗಳದ ದೋಷವನ್ನು ತಲೆ ಮೇಲೆ ಹೊತ್ತು ಮೆರೆಯುತ್ತಿರುವ ದೌರ್ಭಾಗ್ಯಳು ಸ್ವಾಮಿ ನಾನು. ಅಮಂಗಳ ದೋಷವನ್ನು ಪಶ್ಚಾತ್ತಾಪಡುತ್ತಿರುವ ನೀನು ಯಾರು? ಏಕೆ ನಿಮಗೆ ಕಣ್ಣಿಲ್ಲವೇ? ಕಣ್ಣಿನ ಕ್ರಾಂತಿಯನ್ನು ಅಪರಿಸಿದನ ರೋಹಿಣಿ ಪಿತಾ ದಕ್ಷ ದೇವ. ಚಂದ್ರಮ, ಅಯ್ಯೋ, ಸೂರ್ಯನಂದು ಹೊರಹೊಮ್ಮುವ ಅಗ್ನಿ ಜ್ವಾಲೆಯಂತೆ ನೀನು ನೋಡದಿಂದ ನನ್ನನ್ನೇ ನೋಡುತ್ತಿದ್ದ ನಿಮಗಾಯ್ತು ಈ ದುರ್ದೋಷ ನನ್ನಿಂದ. ಕವಿದು ಕತ್ತಲೆಯು ನೋಡುತ್ತಿದೆ ಈ ದಶ ದಿಕ್ಕುಗಳದು. ಹರೇ ಆ ದಕ್ಷ ದೇವನಿಂತಾದ ನನಗೆ ಬಲಹೀನತೆ. ನೀನ್ಯಾರು? ನನಗಾಗಿ ಮರುಗುತ್ತಿರುವ ಪೈಶಾಚಿಯೋ ಅಥವಾ ಧೂಮದೇವಿಯೋ? ನಾನೇ, ನನ್ನ ಪತಿಯ ದಿನಚರಿಯ ಬೆಳಕಿನಲ್ಲಿ ಉದ್ಭವಿಸಿರುವ ಧೂಮದೇವಿ, ಈ ಚಂದ್ರಮನ ಧರ್ಮಪತ್ನಿ. ಈ ಚಂದ್ರಮನ ಧರ್ಮಪತ್ನಿ ರೋಹಿಣಿಯ ನಾನು ಸ್ವಾಮಿ, ರೋಹಿಣಿಯ ಚಂದ್ರಮ. ರೋಹಿಣ ರಂಭಾದಿ ಅಪ್ಸರೆಯನ್ನು ಹೋಲುವ ಧಿಕ್ಕರಿಸುತ್ತಿದ್ದ ನೀನು ಹೇಗೆ ಹೀಗಾದೆ? ರೋಹಿಣ, ತೆರೆದ ಸುರಗಂಧರ್ವದ ಪವಿತ್ರ ಕೋಮಲವಾದ ಕರದಿಂದ ಅಭಿಷೇಕಿಸಲ್ಪಟ್ಟ ಆ ದೇವ ಅಂಗಿರಸ ಷಷ್ಠಿವಾಚಕದಿಂದ ಅಗ್ನಿಸಾಕ್ಷಿಯಾಗಿ ಕೈ ಹಿಡಿದ ನನಗೇಕೆ ಈ ಪರಿಭವ? ಚಂದ್ರಮ, ಹುಟ್ಟುವಾಗ ವಿಧಿಯು ನನಗೇಕೆ ಈ ಹಾಳು ರೂಪವನ್ನು ಸೃಷ್ಟಿಸಿದನೋ ನನಗೆ ತಿಳಿಯದು. ನನ್ನಲ್ಲಿರುವ ಈ ಹಾಳು ಪ್ರೇಮವೇ ನಿಮಗೆ ಶಾಶ್ವತವಾದ ದೈವವಾಗಿ ಹೋಯಿತು ಸ್ವಾಮಿ. ಹಾಳು ಪ್ರೇಮವೇ ಬಂದ ಬದಲಾಣಿ ನಿಂಬರಿಸಿ ಸುರದೈವ ಪ್ರಾಣಿಗಳನ್ನು ಮೂಕ ಪ್ರಾಣಿಗಳನ್ನಾಗಿ ಮಾಡುವುದೇ ಈ ನಿನ್ನ ಹಾಳು ಪ್ರೇಮ. ಹಣವಂತನಾಗಿ ಅನೇಕ ಸುಖ ಸಂಪತ್ತುಗಳನ್ನು ಅನುಭವಿಸಿಕೊಂಡು ಬಂದ ಅಂಗಳದಲ್ಲಿ ಕುಳಿತಿರುವ ಹಣವಂತನನ್ನು ಹದಭಾಗ್ಯನನ್ನಾಗಿ ಮಾಡುವುದೇ ಈ ನಿನ್ನ ಹಾಳು ಪ್ರೇಮ. ಸೌದಾಂಬಿನಿ ಅಲಂಕೃತನಾಗಿ ಮನ್ಮಥನನ್ನು ಹೋಲುವ ಸುಂದರವಾದ ಕೋಮಲವಾದ ಧಿಕ್ಕರಿಸುಗೊಳಿಸುವುದೇ ಈ ನಿನ್ನ ಹಾಳು ಪ್ರೇಮ. ಪ್ರೇಮ ನಿರಾಕರಿಸಬೇಡ ಪ್ರೇಮನಾಥ. ನಾನೇ ನಿನ್ನ ಪ್ರೇಮನಾಥ. ಇಲ್ಲ, ನಾನು ಪ್ರೇಮನಾಥನಲ್ಲ. ಹಾಗಾದರೆ ಮತ್ತಾರು? ನಾನೋರ್ವ ಅನಾಥ. ಇಲ್ಲ, ನೀವು ಅನಾಥರಲ್ಲ. ಹಣವಂತರಿಗುಂಟು ದಾಂಪತ್ಯ ಪ್ರೇಮ, ಹಸಿರು ರೆಂಬೆಗಳಿಗುಂಟು ವೃಕ್ಷಗಳ ಪ್ರೇಮ, ಕಮಲಗಳುಂಟು ಸೂರ್ಯನ ಪ್ರೇಮ. ನಮಗಿಲ್ಲವೇ ಸ್ವಾಮಿ, ನಮಗಿಲ್ಲವೇ ದಾಂಪತ್ಯ ಪ್ರೇಮ? ರೋಹಿಣ, ಮರುಗೊಳಿಸಬೇಡ ಪ್ರೇಮವನ್ನು. ಪ್ರೇಮರು ಜ್ಞಾಪಕಕ್ಕೆ. ಪ್ರೇಮವೆಂಬ ಭಿಕ್ಷ ಪಾತ್ರೆಗೆ ಒತ್ತಿಕೊಂಡ ಭಿಕ್ಷುಕಿ ದಾರಿಯನ್ನು ಬಿಡು. ನಿನ್ನಂತ ಅನೇಕ ಹೆಣ್ಣು ಮಮ್ಮೆಗಳಿಂದ ಹಾಳಾದ್ರಿ ಈ ಸುರಗಂಧರ ಕೋಟಿಗಳು. ಹೆಣ್ಣಿನ ಸೌಂದರ್ಯವನ್ನು ಕಂಡ ನೋಡಿದರೆ ಮಣ್ಣುಗೂಡುವುದು ಈ ಹಾಳು ಜನ್ಮ. ಇರು, ನಿನ್ನ ಕೋಮಲವಾದ ಶರೀರವನ್ನು ಸೌಂದರ್ಯವನ್ನು ನೋಡಿದ ಯಾರೇ ಆಗಲಿ ಅವರ ಜೀವಿತವು
ಮಂಜುಗೆಡ್ಡೆಯಲ್ಲಿ ಸಿಲುಕಿದ ಉಷ್ಣ ಪಕ್ಷಿಯಂತೆಯೋ ಪಾಸಾಣವರದಿಂದ ಮೂಸಿಕದಂತೆಯೋ ಅವರ ಯೌವನವು ವ್ಯರ್ಥವಾಗುವುದು. ಯೋಚಿಸಬೇಡ ಪ್ರೇಮದೇವ, ಪ್ರೇಮವನ್ನು ನಿರಾಕರಿಸಬೇಡ. ಮಮತೆಯಿಂದ ನೀ ನೋಡು, ಸೆರೆಗೊಡ್ಡಿ ಬೇಡವೆನು ಸೆರಗಿನ ಮನೆಯಲ್ಲಿ ಪ್ರೇಮ ಭಿಕ್ಷೆಯನ್ನು. ಇಲ್ಲ ಇಲ್ಲ, ಸೆರಗಿನ ಮನೆ ಎಲ್ಲ ನಿನದೊಂದು ಮೃತ್ಯುದೇವಿಯ ಪ್ರೇಮ ಹೊಂದಿರ. ಚಂದ್ರಮ, ನೀನಲ್ಲವೇ ನನ್ನ ಪ್ರೇಮದ ಮೃತ್ಯುದೇವಿ? ದಾರಿಯನ್ನು ಬಿಡು. ಆ ಮೃತ್ಯುಂಜಯನಲ್ಲಿ ಮೊರೆಯುಕ್ಕಿ ಬೇಡವನು, ಆಗ ನಿನ್ನನ್ನು ಸ್ಪಂದಿಸುವೆನು. ಚಂದ್ರಮ, ಚಂದ್ರಮ. ಚಂದ್ರಮ